अज्ञानतिमिरान्धस्य ज्ञानाञ्जनशलाकया चक्षुरुन्मीलितं येन तस्मै श्रीगुरवे नमः। वाक्यकारं वररुचिं भाष्यकारं पतञ्जलिं पाणिनिं सूत्रकारञ्च प्रणतोऽस्मि मुनित्रयम्। अनादिनिधनं ब्रह्म शब्दतत्त्वं यदक्षरं विवर्तते अर्थभावेन प्रक्रिया जगतो यतः। इदानीं वयं सप्तदशका न कियत् कियत् पर्यन्तम् अभवत्? यथार्थ अति इदमाद्यं पदस्थानं सिद्धिसोपानपर्वणा आम् इयं सा मोक्षमाणानाम् अचिह्मा राजपद्धति इति पर्यन्तं वयं दृष्टवन्तः। तत्र इदमाद्यं पदस्थानं सिद्धिसोपानपर्वणाम् इयं सा मोक्षमाणानाम् अचिह्मा राजपद्धति इति किञ्चित् विवरणं मया कृतं तस्य, तथापि एकवारं पुनः तस्य तत् अधिकविवरणस्य आवश्यकता नास्ति। तस्याः कारिकायाः सामान्यर्थः एव अस्ति, तदा बहु विवरणं नास्ति तस्य, तेन कारणेन वयम् अग्रे गन्तुं शक्नुमः। तथापि एकवारं तद् वयं पश्यामः, तद्दृष्ट्वा वयम् अग्रे गच्छामः। इदमाद्यं पदस्थानं सिद्धिसोपानपर्वणाम् इयं सा मोक्षमाणानाम् अजिह्मा राजपद्धति इति अस्ति। तर्हि तत्र तस्य अन्वयः मया प्रतिपादितः इदमित्युक्ते इदं व्याकरणशास्त्रं सिद्धिसोपानपर्वणाम्। सिद्धिसोपानपर्वणाम् इत्युक्ते मोक्षं प्रति गन्तुं, मोक्षार्थं यानि सोपानानि सन्ति तेषु आद्यम् इति उक्तं, प्रथमम् इति उक्तं, पदस्थानं भवति इति उक्तम्। अर्थात् व्याकरणज्ञानं नाम मोक्षमार्गे, मोक्षमार्गं प्रति गन्तुं तत्र यानि सोपानानि भवन्ति तेषु प्रथमम् अस्ति, आद्यमस्ति, प्रथमम् आद्यं पदस्थानं भवति इति उक्तम्। तदनन्तरं पुनः तादृशी एषा सा इयम् माने तादृशी एषा विद्या, अर्थात् पूर्वोक्तप्रकारेण यद् प्रथमं पदस्थानं भवति तादृशी सा इयं विद्या किं भवति? मोक्षमाणानां, मोक्षमाणानाम् अजिह्मा राजपद्धति भवति इति उक्तं। मोक्षमाणानाम् इत्युक्ते ये मोक्षमिच्छन्ति, मुमुक्षु इत्यर्थः, ये मुमुक्षु अस्ति, मुमुक्षूणां सा इयम् अजिह्मा। तदपि अहम् उक्तवान् तद्दिने, अजिह्मा इत्युक्ते अकुटिला इत्यर्थः, अजिह्मा इत्युक्ते अकुटिला राजपद्धतिः। राजपद्धतिः पद्धति इत्यस्य मार्गः इत्यर्थः, राजमार्गः, राजमार्गः इत्युक्ते विशालः मार्गः इत्यर्थः। अर्थात् एतत् किं भवति इत्युक्तम्, इदं सिद्धिसोपानपर्वणाम् आद्यं पदस्थानं भवति। तद्विहाय किं भवति इत्युक्ते मोक्षमाणानां स इयं, मोक्षमाणानाम् अजिह्मा राजपद्धतिः भवति इत्यपि उक्तम्। तर्हि एतावद् उक्त्वा तस्य अहं विवरणं सिद्धि, तत्र के के शब्दाः किञ्चित् विशिष्टशब्दाः भवन्ति, तत्र एकः शब्दः अस्ति सिद्धिसोपानपर्वणां, तस्य विवरणम् अहम् उक्तवान्। अर्थात् मोक्षमार्गे एवं साक्षात् मोक्षः इति तु न भवति, तस्य कृते भिन्नभिन्न ब्रह्मपदप्राप्त्यर्थम् अनेकानि पदानि सन्ति। तर्हि एकैकपदेषु आरोहणं कृत्वा अग्रे गन्तव्यं भवति। तदा तस्य प्रथमं सोपानम् एतदस्ति इति उक्तं। तत्र प्रथमं सोपानम् एतद् अस्ति इति उक्तम्। पुनः तद् तर्हि सिद्धिसोपानपर्वणाम् इति एकः
ಏಕಃ ವಿಷಯಃ. ತದನಂತರಂ ಪುನಃ ದ್ವಿತೀಯಃ ವಿಷಯಃ, ದ್ವಿತೀಯಃ ಶಬ್ದಃ ಅಸ್ತಿ ತತ್ರ ಅಪರಃ ಕಶ್ಚನ ಶಬ್ದಃ ಅಸ್ತಿ ಮೋಕ್ಷಮಾಣಾನಾಂ ಇತಿ ಅಪರಃ ಶಬ್ದಃ. ತತ್ತು ಭವಂತಃ ಜಾನಂತಿ ಮೋಕ್ಷಮಾಣಾನಾಂ ಇತ್ಯುಕ್ತೆ ಮುಮುಕ್ಷೂಣಾಂ ಕೃತೆ ಇತ್ಯರ್ಥಃ. ಮುಮುಕ್ಷೂಣಾಂ ಇತಿ ತತ್ರ ಏವಂ ಅರ್ಥಃ ಭವತಿ. ತದನಂತರಂ ಅಜಿಘ್ಮಾ ರಾಜಪದ್ಧತಿ ಇತಿ ಶಬ್ದಃ ಅಸ್ತಿ. ಅಜಿಘ್ಮಾ ರಾಜಪದ್ಧತಿ ಇತಿ ರಾಜಶಬ್ದಸ್ಯ ಶ್ರೇಷ್ಠಂ ಇತ್ಯರ್ಥಃ, ಅಥವಾ ರಾಜಶಬ್ದ ಶ್ರೇಷ್ಠಂ ಇತ್ಯರ್ಥಃ, ಪದ್ಧತಿ ಇತ್ಯಸ್ಯ ಮಾರ್ಗಃ ಇತ್ಯರ್ಥಃ, ಶ್ರೇಷ್ಠ ಮಾರ್ಗಃ ಇತ್ಯರ್ಥಃ ತತ್ರ ಭವತಿ. ತರ್ಹಿ ತತ್ರ ತತ್ರ ಏವಮಸ್ತಿ. ತತ್ರ ಕಥಮಸ್ತಿ ಇತ್ಯುಕ್ತೆ ವಾಕ್ ಕಲ್ಮಷಂ ಯದ್ ಭವತಿ ತದ್ ವಸ್ತುತಃ ಕಥಂ ವ್ಯಾಕರಣ ಜ್ಞಾನೇನ ತದ್ ವಾಕ್ ಕಲ್ಮಷಂ ಭವತಿ ತದ್ ಕಿಂ ಭವತಿ ತದ್ ನಿಸ್ಸಾರಯಿತುಂ ಶಕ್ಯತೆ ನಿಷ್ಕಾಸಯಿತುಂ ಶಕ್ಯತೆ ಇತಿ ತತ್ರ ಏಕ ವಿಷಯಃ. ಭವಂತಃ ಜಾನಂತಿ ಮಹಾಭಾಷ್ಯೆ ಮಹಾಭಾಷ್ಯಸ್ಯ ಪಸ್ಪಶಾಂಡಿಗೆ ಏಕಂ ಏಕಃ ಏಕಃ ಭಾಗಃ ಅಸ್ತಿ. ತದ್ ವಸ್ತುತಃ ಅತ್ರ ಏತೇನ ಸಹ ವಯಂ ಪಠಿತುಂ ಶಕ್ನುಮಃ. ತತ್ರ ಮಹಾ ವ್ಯಾಕರಣ ಅಧ್ಯಯನಸ್ಯ ಗೌಣ ಪ್ರಯೋಜನಾನಿ ಯತ್ರ ಪತ್ರ ಪ್ರತಿಪಾದಯಂತಿ ತತ್ರ ಸಕ್ತುಮಿವ ಇತಿ ಏಕಂ ಏಕಮಸ್ತಿ. ಸಕ್ತುಮಿವ ಇತಿ ಯದಾ ಕದಾಚಿತ್ ಭವಂತಃ ಸ್ಮರೆಯುಃ ತತ್ರ ಗೌಣ ಪ್ರಯೋಜನೇಷು ಸಕ್ತುಮಿವ ಇತಿ ಏಕಂ ಪ್ರಯೋಜನಂ ಅಸ್ತಿ. ತಸ್ಯ ಆಶಯಃ ಕಃ ಇತ್ಯುಕ್ತೆ ಸಕ್ತುಮಿಮ ತಿತೌ ನ ಪುನಂತಿ ಯತ್ರ ಧೀರಾ ಮನಸಾ ವಾಚಮಕ್ರತ ಅತ್ರ ಸಖಾಯ ಸಖ್ಯಾನಿ ಜಾನತೆ ಭದ್ರೇಶಾ ಲಕ್ಷ್ಮೀರ್ ನಿಹಿತಾಧಿ ವಾಚಿ ಇತಿ. ಭದ್ರೇಶಾ ಲಕ್ಷ್ಮೀ ನಿಹಿತಾ ಅಧಿವಾಚಿ ಇತಿ ಅಸ್ತಿ. ಯಶಾ ಭದ್ರಾ ಯಶಾ ಭದ್ರಾ ಕಿಂ ಅತಿ ಯಶಾ ಯಶಾ ಭದ್ರಾ ಲಕ್ಷ್ಮೀ ಇತ್ಯುಕ್ತೆ ವಾಕ್ ಅಧಿವಾಚಿ ತತ್ರ ನಿಹಿತಾ ಇತಿ ಅಸ್ತಿ. ತತ್ರ ಕಶ್ಚನ ಮಂತ್ರಃ ತತ್ರ ಆರಂಭೆ ತತ್ರ ವದತಿ ಸಕ್ತುಮಿವ ತಿತೌನಾ ಪುನಂತಃ ಇತಿ ಏಕಂ ವಾಕ್ಯಮಸ್ತಿ. ಸಕ್ತುಮಿವ ತಿತೌ ತಿತೌ ಇತ್ಯಸ್ಯ ಅರ್ಥಃ ನಾಮ ಅರ್ಥದ್ವಯಂ ಭವತಿ. ತಿತೌ ಇತ್ಯುಕ್ತೆ ಯದಾ ಶೂರ್ಪಃ ಭವತಿ ಖಲು ಶೂರ್ಪಃ, ಯದಾ ಶೂರ್ಪಃ ಇತ್ಯುಕ್ತೆ ಭವಂತಃ ಗೃಹೇ ಧಾನ್ಯಾದಿಗಂ ಆನೀಯ ತತ್ರ ಯದಿ ಅವಕರಾಃ ಭವಂತಿ ಚೇತ್ ತದ್ ನಿಷ್ಕಾಸಯಿತುಂ ಶೂರ್ಪಸ್ಯ ಉಪಯೋಗಂ ಕರೋತಿ. ಶೂರ್ಪ ಇತ್ಯಸ್ಯ ಹಿಂದಿ ಭಾಷಾಯಾಂ ಸೂಪ್ ಇತಿ ಕಿಮಪಿ ವದತಿ ಅಹಂ ನ ಜಾನಾಮಿ. ತದ್ ಶೂರ್ಪ ಇತಿ ಅಸ್ತಿ ಶೂರ್ಪಣಃ ತಸ್ಯ ಶೂರ್ಪ. ತರ್ಹಿ ಜ್ಞಾತವಂತಃ ಇತಿ ಮನ್ಯೆ ಶೂರ್ಪ ಇತ್ಯುಕ್ತೆ ಕಿಂ ಭವತಿ. ತತ್ರ ಧಾನ್ಯಾದಿಕಂ ಸ್ಥಾಪಯಿತ್ವಾ ತದ್ ತದಃ ಅವಕರಾನ್ ನಿಷ್ಕಾಸಯತಿ. ತತ್ರ ವ್ಯಾಕರಣಮಪಿ ಏವಮೇವಂ ಭವತಿ. ತತ್ರ ತದೇವ ವಸ್ತುತಃ ತಿತೌನಾ ಪುನಂತಃ ಇತಿ ತಿತೌನಾ ಪುನಂತಃ ಅರ್ಥಾತ್ ತತ್ರ ಶೂರ್ಪಂ ಉಪಯುಜ್ಯ ಧಾನ್ಯೇ ಯಃ ಅವಕರಃ ಭವತಿ ತಂ ಅವಕರಂ ಕಥಂ ನಿಷ್ಕಾಸಯತಿ ತದ್ವದ್ ವ್ಯಾಕರಣಂ ತಿತವು ಅಸ್ತಿ. ವ್ಯಾಕರಣಂ ತಿತವು ಅಸ್ತಿ, ವ್ಯಾಕರಣಂ ಶೂರ್ಪಃ ಇವ ಅಸ್ತಿ ಕಸ್ಯ ಕೃತೆ. ತತ್ರ ವಾಕ್ ಕಲ್ಮಷಾಣಾಂ ಅಪವಾರಣಾಯ ಅಥವಾ ನಿಷ್ಕಾಸನಾಯ ಇದೆ. ಅರ್ಥಾತ್ ತತ್ರ ಏಕ ವಾಂಗ್ಮಲಾನಿ ಭವಂತಿ ತದು ವಸ್ತುತಃ ಕಿಂ ಕರೋತಿ ಅರ್ಥಾತ್ ತತ್ರ ಕಥಮಸ್ತಿ ಇತ್ಯುಕ್ತೆ ಯದಾ ವೈಖರೀತಃ ವೈಖರಿ ಇತಿ ಅವಸ್ಥಾ ಅಸ್ತಿ. ವೈಖರಿ ಇತಿ ಅವಸ್ಥಾತಃ ತತ್ರ ಯೇ ದೋಷಾಃ ಭವಂತಿ ಅಪಶಬ್ದಾನಾಂ ಪ್ರಯೋಗಾಃ ಭವಂತಿ ತಾನ್ ಸರ್ವಾನ್ ದೋಷಾನ್ ಅಪಶಬ್ದಾನ್ ನಿವಾರ್ಯ ನಿಷ್ಕಾಸ್ಯ ಪಶ್ಯಂತಿ ರೂಪ ಪರ್ಯಂತಂ ಗಂತುಂ ವ್ಯಾಕರಣಂ ತತ್ರ ವ್ಯಾಕರಣಂ ತತ್ರ ಕಿಮಸ್ತಿ ಅಜಿಹ್ಮಾ ರಾಜಪದ್ಧತಿ ಅಸ್ತಿ ಇತಿ ಏತಸ್ಯ ಆಶಯಃ. ತಸ್ಮಾತ್ ವ್ಯಾಕರಣಶಾಸ್ತ್ರಸ್ಯ ಕಾರ್ಯಂ ನಾಮ ಶೂರ್ಪೈವ ತಿತವು ಇತಿ. ಕಿಮರ್ಥಂ ಪುನಂತಿ ಪುನಂತಿ ಇತ್ಯುಕ್ತೆ ಕಃ ಅರ್ಥಃ? ಪುನಂತಿ ಇತ್ಯುಕ್ತೆ ಶುದ್ಧೀಕರೋತಿ ಇತ್ಯರ್ಥಃ. ಕಥಂ ಶುದ್ಧೀಕರೋತಿ ಇತ್ಯುಕ್ತೆ
ಅವಕರಾನ್ ನಿಷ್ಕಾಸ್ಯ ಯದಾ ಧಾನ್ಯಾನಾಂ ಶುದ್ಧೀಕರಣಂ ಕರೋತಿ ತದ್ವದ್ ಅತ್ರ ವಾಂಗ್ಮಲಾನಾಂ ನಿಷ್ಕಾಸನೇನ ವಾಕ್ ಕಲ್ಮಷಾನಾಂ ನಿಷ್ಕಾಸನೇನ ಕಶ್ಚನ ಕಿಯತ್ ಪರ್ಯಂತಂ ತತ್ರ ತತ್ರ ಅನ್ಯ ದರ್ಶನ ಅಪೇಕ್ಷೆಯ ಏತತ್ ಕಿಂಚಿತ್ ಅಸಾಧಾರಣ ಮಹತ್ವಮಸ್ತಿ ಇತ್ಯರ್ಥ. ಎತದ ಅನ್ಯ ಶಾಸ್ತ್ರೇಷು ತಥಾ ನಾಸ್ತಿ. ಕಾರಣ ಅನ್ಯ ಶಾಸ್ತ್ರಾಣಾಂ ಅಧ್ಯಯನಾಯ ವ್ಯಾಕರಣಂ ತು ಅವಶ್ಯಕಮೇವ. ವ್ಯಾಕರಣಸ್ಯ ಅಧ್ಯಯನಂ ವಿನಾ ಅನ್ಯ ಶಾಸ್ತ್ರಾಣಾಂ ಅಧ್ಯಯನಂ ಕರ್ತುಂ ನ ಶಕ್ಯತೆ. ತರ್ಹಿ ತಸ್ಮಾದೇವ ಶ್ರೇಷ್ಠ ಮಾರ್ಗಃ ಇತ್ಯುಚ್ಯತೆ. ಇಯಂ ರಾಜಪದ್ಧತಿ ಇತಿ ತೇನ ಮಾರ್ಗೇಣ ತತ್ರ ಉಚ್ಯತೆ. ತರ್ಹಿ ತತ್ರ ಏದಾವದೇವ ತತ್ರ ತಸ್ಮಿನ್ ವಿಷಯೆ ವಕ್ತವ್ಯಮಸ್ತಿ ಇದಿ ಇದಿ ಮಮ ಭಾಸತೆ. ಇತ್ಯುಕ್ತೆ ತಸ್ಯ ಆಶಯಃ ಸಾಮಾನ್ಯತಃ ಇದಾನಿಂ ಅಹಂ ಪ್ರತಿಪಾದಿತವಾನ್. ಪುನರೇಕವಾರಂ ಪಶ್ಯಾಮಃ ಸಿದ್ಧಿಸೋಪಾನ ಪರ್ವಣಾಂ ಸಿದ್ಧಿ ಹಿ ಮೋಕ್ಷಃ ತಸ್ಯ ಯಾ ಅಂತರಾಳಾವಸ್ಥಾ ಅಸ್ತಿ ಅತ್ರ ಅಸ್ತಿ ತತ್ಪ್ರಾಪ್ತೌ. ತದನಂತರಂ ಪುನಃ ದ್ವಿತೀಯಃ ತತ್ರ ಶಬ್ದಃ ಸಿದ್ಧಿಸೋಪ ಇಯಂ ಇದಂ ಆದ್ಯಂ ಪದಸ್ಥಾನಂ ಸಿದ್ಧಿಸೋಪಾನ ಪರ್ವಣಾಂ ಇಯಂ ಸಾ ಮೋಕ್ಷಮಾಣಾನಾಂ ಮೋಕ್ಷಮಾಣಾನಾಂ ಇತಿ ಮುಮುಕ್ಷೂಣಾಂ ಸಾ ಇಯಂ ಅಜಿಹ್ವಾ ಅಕುಟಿಲ ರಾಜಪದ್ಧತಿ ರಾಜಮಾರ್ಗಃ ಇತ್ಯರ್ಥ. ಏತಾವದೇವ ಅಸ್ಮಿನ್ ವಿಷಯೆ ಅಸ್ಮಿನ್ ವಿಷಯ ಅಸ್ಯ ಅಸ್ಯ ಕಾರಿಕಾಯಾಹ ವಿಷಯ ಮಯ ಪ್ರತಿಪಾದನೀಯಮಸ್ತಿ ಇತಿ ಮನ್ಯೆ. ಅನ್ವಯಃ ತು ಮಯ ಉಕ್ತಃ ಬಹುದ್ಭಿಹಿ ಬಹುದ್ಭಿಹಿ ಸರ್ವೈಹಿ ಲಿಖಿತ್ವಾ ಲಿಖಿತ್ವಾ ಸ್ಥಾಪಿತವಂತಃ ಇದಿ ಅಹಂ ಚಿಂತಯಾಮಿ. ಯದಿ ಕಸ್ಯಾಪಿ ತಥಾ ನಾಸ್ತಿ ಚೇತ್ ಏಕವಾರಂ ಪುನರಪಿ ಉಕ್ತ್ವಾ ಅಗ್ರೆ ಗಚ್ಚಾಮಃ. ಇದಂ ಇದಂ ಆದ್ಯಂ ಇದಂ ಸರ್ವ ಸಿದ್ಧಿಸೋಪಾನ ಪರ್ವಣಾಂ ಆದ್ಯಂ ಪದಸ್ಥಾನಂ ಭವತಿ ಸಾ ಇಯಂ ವಿದ್ಯಾ ಮೋಕ್ಷಮಾಣಾನಾಂ ಅಜಿಹ್ಮಾ ರಾಜಪದ್ಧತಿಃ ಅಸ್ತಿ ಇತಿ ಏತಾವದೇವ ತತ್ರ ವಕ್ತವ್ಯಮಸ್ತಿ. ಏಕವಾರಂ ವಯಂ ಕಾರಿಕಾಂ ಅಥವಾ ಶ್ಲೋಕಂ ಪಠಿತ್ವಾ ಅಗ್ರಿಮ ಶ್ಲೋಕಂ ಪ್ರತಿ ಗಚ್ಚಾಮಃ. ಇದಮಾದ್ಯಂ ಪದಸ್ಥಾನಂ ಇದಮಾದ್ಯಂ ಪದಸ್ಥಾನಂ ಸಿದ್ಧಿ ಸೋಪಾನ ಪರ್ವಣಾಂ ಸಿದ್ಧಿ ಸೋಪಾನ ಪರ್ವಣಾಂ ಇಯಂ ಸಾ ಮೋಕ್ಷ ಮಮಾನಾಂ ಅಜಿಹ್ಮಾ ರಾಜ ಪದ್ಧತಿಃ ಅಜಿಹ್ಮಾ ರಾಜ ಪದ್ಧತಿಃ. ಅಗ್ರಿಮಾ ಕಾರಿಕಾ ಅಸ್ತಿ ಇದಾನಿಂ ಅಹಂ ಪಠಾಮಿ ಅನಂತರಂ ಅವತಾರಿಕಾಂ ವದಾಮಿ. ಪ್ರಥಮಂ ಅಹಂ ಕಾರಿಕಾಂ ಪಠಾಮಿ ಭವಂತಃ ಅಪಿ ಪಠಂತು. ಅತ್ರಾತೀತ ವಿಪರ್ಯಾಸ ಅತ್ರಾತೀತ ವಿಪರ್ಯಾಸ ಕೇವಲಾಮನು ಪಶ್ಯತಿ ಕೇವಲಾಮನು ಪಶ್ಯತಿ ಛಂದಸ್ಯ ಛಂದಸಾಂ ಯೋನಿಂ ಆತ್ಮಾ ಛಂದೋಮಯೀಂ ತನುಂ ಪುನರೇಕವಾರಂ ಅತ್ರಾತೀತ ವಿಪರ್ಯಾಸಃ ಅತ್ರಾತೀತ ವಿಪರ್ಯಾಸಃ ಕೇವಲಾಮನು ಪಶ್ಯತಿ ಛಂದಸ್ಯ ಛಂದಸಾಂ ಯೋನಿಂ ಆತ್ಮಾ ಛಂದೋಮಯೀಂ ತನುಂ ಅಸ್ತು. ಇದಾನೀಂ ತತ್ರ ಏತಸ್ಯ ಕಾರಿಕಾಯಾಃ ಕಿಂಚಿತ್ ವಯಂ ಅವತಾರಿಕಾಂ ಪಶ್ಯಾಮಃ. ತದನಂತರಂ ವಯಂ ಕಿಂಚಿತ್ ಪೂರ್ವಪಕ್ಷಂ ಮನಸಿ ನಿಧಾಯ ಆಚಾರ್ಯಃ ಏತಸ್ಯಾಃ ಕಾರಿಕಾಯಾಃ ಅವತರಣಂ ಕೃತವಾನ್ ಅಸ್ತಿ. ವ್ಯಾಕರಣಂ ನಾಮ ಶಬ್ದಶಾಸ್ತ್ರಂ ಅಸ್ತಿ, ತತ್ರ ಕೋಪಿ ಸಂಶಯಃ ನಾಸ್ತಿ. ವ್ಯಾಕರಣಂ ನಾಮ ಶಬ್ದಶಾಸ್ತ್ರಂ ಅಸ್ತಿ. ತಸ್ಮಾತ್ ವ್ಯಾಕರಣ ಅಧ್ಯಯನೇನ ಶಬ್ದಜ್ಞಾನಂ ಭವತಿ.
ಎತ್ತ ಸ್ವಾಭಾವಿಕಮಸ್ತಿ ಶಬ್ದಜ್ಞಾನಂ ಭವತಿ ಇತಿ ಅಸ್ತಿ. ಮೋಕ್ಷಃ ತು ಆತ್ಮ ಸಾಕ್ಷಾತ್ಕಾರಾತ್ ಪ್ರಾಪ್ನೋತಿ ಇತಿ ಭಿನ್ನಃ ವಿಷಯಃ ಅಸ್ತಿ. ಮೋಕ್ಷಃ ಆತ್ಮ ಸಾಕ್ಷಾತ್ಕಾರಾತ್ ಪ್ರಾಪ್ನೋತಿ. ವ್ಯಾಕರಣಾತ್ ಕಿಂ ಪ್ರಾಪ್ನೋತಿ? ವ್ಯಾಕರಣಾತ್ ಶಬ್ದಜ್ಞಾನಂ ಪ್ರಾಪ್ನೋತಿ. ಮೋಕ್ಷಃ ತು ಆತ್ಮ ಸಾಕ್ಷಾತ್ಕಾರಾತ್ ಭವತಿ. ತದ ಸತ್ಯಮಸ್ತಿ. ಕಿಮರ್ಥಂ? ತಥಾ ಶ್ರುತಿವಾಕ್ಯಾನಿ ಅಪಿ ಸಂತಿ. ತಸ್ಮಿನ್ ವಿಷಯೆ ಶ್ರುತಿವಾಕ್ಯಾನಿ ಅಪಿ ಸಂತಿ. ಕಥಂ? ತತ್ರ ಉಚ್ಯತೆ ಆತ್ಮ ಆತ್ಮವಾ ಅರೆ ದ್ರಷ್ಟವ್ಯಃ ಶ್ರೋತವ್ಯಃ ಮಂತವ್ಯಃ ನಿದಿಧ್ಯಾಸಿತವ್ಯಃ ಇತಿ. ಅರ್ಥಾತ್ ಏನ ಕೇನಾಪಿ ಯದಾ ಮೋಕ್ಷಪ್ರಾಪ್ತಿ ನಿಮಿತ್ತಂ ತತ್ರ ಕಿಂ ಅವಶ್ಯಕಂ ಭವತಿ ತದರ್ಥಂ ತು ಪ್ರತ್ಯಗಾತ್ಮ ಸಾಕ್ಷಾತ್ಕಾರ ಆರಯ ಅಥವಾ ಮೋಕ್ಷ ಹೇತುತ್ವ ನಾಮ ಕುತಃ ಭವತಿ? ಆತ್ಮ ವಾ ಅರೇ ದ್ರಷ್ಟವ್ಯೋ ಮಂತವ್ಯೋ ನಿದಿಧ್ಯಾಸಿತವ್ಯೋ ವಾ ಇತಿ ಶ್ರುತ್ಯ ವಯಂ ಅವಗಂತುಂ ಶಕ್ನುಮಃ. ಅರ್ಥಾತ್ ಯಸ್ಯ ಕಸ್ಯಾಪಿ ಮೋಕ್ಷೇ ಇಚ್ಛಾ ಅಸ್ತಿ ಯಕೋಪಿ ವಾ ಮುಮುಕ್ಷು ಅಸ್ತಿ ತೇನ ಕಿಂ ಕರಣೀಯಂ? ತೇನ ಆತ್ಮ ದ್ರಷ್ಟವ್ಯಃ ಆತ್ಮ ಮಂತವ್ಯಃ ಆತ್ಮ ನಿಧಿಧ್ಯಾಸಿತವ್ಯಃ. ಅರ್ಥಾತ್ ತೇನ ಆತ್ಮನಃ ಧ್ಯಾನಂ ಕರಣೀಯಂ ವಿಷಯೇ. ತೇನ ಸಹ ಆತ್ಮ ದ್ರಷ್ಟವ್ಯಃ ಅಸ್ತಿ ಆತ್ಮ ಚಾಂತವ್ಯಮಸ್ತಿ ತರ್ಹಿ ಇತಿ ಶ್ರುತಿವಚನಂ ಅಸ್ತಿ. ತರ್ಹಿ ಏವಂ ಶ್ರುತಿವಚನಂ ಮೋಕ್ಷಾಯ ಭಿನ್ನಮಸ್ತಿ. ವ್ಯಾಕರಣಸ್ಯ ಲಕ್ಷ್ಯಂ ವ್ಯಾಕರಣ ಕಾರ್ಯಂ ತು ಶಬ್ದಜ್ಞಾನ ನಿಮಿತ್ತಮಸ್ತಿ ಇತ್ಯಸ್ಯ ಅಸ್ತಿ ಚೇತ್ ತರ್ಹಿ ಕಥಂ ವ್ಯಾಕರಣಂ ಮೋಕ್ಷ ಹೇತುತ್ವಂ ಭವಿತುಂ ಅರ್ಹತಿ? ಕಥಂ ವ್ಯಾಕರಣಸ್ಯ ಮೋಕ್ಷ ಹೇತುತ್ವಂ ಇತಿ ಪ್ರಶ್ನಃ. ಅರ್ಥಾತ್ ತತ್ರ ವಸ್ತುತಃ ವ್ಯಾಕರಣಂ ಮೋಕ್ಷ ಹೇತುಃ ಭವಿತುಂ ನ ಅರ್ಹತಿ ಇತಿ ಪೂರ್ವಪಕ್ಷಃ. ಇತಿ ಏತಂ ಪೂರ್ವಪಕ್ಷಂ ಮನಸಿ ನಿಧಾಯ ಆಚಾರ್ಯಃ ಏತಸ್ಯಾಃ ಕಾರಿಕಾಯಾಃ ಆರಂಭಂ ಕರೋತಿ. ಅರ್ಥಾತ್ ವ್ಯಾಕರಣಸ್ಯ ಮೋಕ್ಷ ಹೇತುತ್ವಂ ಪ್ರತಿಪಾದಯಿತುಂ ಆರಭತೆ ಅತ್ರ. ಪುನರಪಿ ಏಕವಾರಂ ವಸ್ತುತಃ ಏಷ ವಿಷಯಃ ವಾರಂ ವಾರಂ ವದತಿ. ಕಾರಣಂ ಏತತ್ ಭಿನ್ನ ಭಿನ್ನ ಪೂರ್ವಪಕ್ಷಂ ಸ್ವೀಕೃತ್ಯ ಆಚಾರ್ಯಃ ಕಾರಣಂ ಏತತ್ ಪೂರ್ವಪಕ್ಷಂ ಅವತಾರಿಕಾ ರೂಪೇಣ ಉಪಸ್ಥಾಪಯತಿ. ಅರ್ಥಾತ್ ತತ್ ಪಶ್ಯತು ನಾನು ಆತ್ಮ ವಾ ಅರೇ ದ್ರಷ್ಟವ್ಯಃ ಮಂತವ್ಯಃ ನಿಧಿಧ್ಯಾಸಿತವ್ಯಃ. ಕಾರಣ ಯಸ್ಯ ಕಸ್ಯಾಪಿ ಮೋಕ್ಷ ಇಚ್ಛಾ ಅಸ್ತಿ ತೇನ ಆತ್ಮ ದ್ರಷ್ಟವ್ಯ ಅನಂತರ ಮಂತವ್ಯಃ ನಿಧಿಧ್ಯ ಧ್ಯಾನಂ ತಸ್ಯ ಕರಣೀಯಂ ಇತಿ ಶ್ರುತ್ಯ ಪ್ರತ್ಯಗಾತ್ಮ ಸಾಕ್ಷಾತ್ಕಾರಸ್ಯೈವ ಮೋಕ್ಷ ಹೇತುತ್ವ ಶ್ರವಣಾತ್. ಪಶ್ಯತು ಮೋಕ್ಷ ಹೇತುತ್ವಂ ನಾಮ ಪ್ರತ್ಯಗಾತ್ಮನಃ ಸಾಕ್ಷಾತ್ಕಾರ. ಪ್ರತ್ಯಗಾತ್ಮನಃ ಸಾಕ್ಷಾತ್ಕಾರ ನಾಮ ಪರಮಾತ್ಮನಃ ಸಾಕ್ಷಾತ್ಕಾರ ಮೋಕ್ಷ ಹೇತುತ್ವ ಶ್ರವಣಾತ್. ಶಬ್ದ ಸಾಕ್ಷಾತ್ಕಾರ ಸಾಧಕಸ್ಯ ವ್ಯಾಕರಣಸ್ಯ ಕಥಂ ಮೋಕ್ಷ ಹೇತುತ್ವಂ? ವ್ಯಾಕರಣ ಪಠನೇನ ಕಿಂ ಭವತಿ? ವ್ಯಾಕರಣ ಪಠನೇನ ಶಬ್ದಜ್ಞಾನಂ ಭವತಿ, ಶಬ್ದ ಸಾಕ್ಷಾತ್ಕಾರ ಭವತಿ. ಶಬ್ದ ಸಾಕ್ಷಾತ್ಕಾರ ಸಾಧಕಸ್ಯ ವ್ಯಾಕರಣಸ್ಯ ಕಥಂ ಮೋಕ್ಷ ಹೇತುತ್ವಂ? ತಸ್ಯ ಕಥಂ ಮೋಕ್ಷ ಹೇತುತ್ವಂ ಭವತಿ ಇತಿ ಆಶಂಕ್ಯ ಶಬ್ದಸ್ಯೈವ ಪ್ರತ್ಯಗಾತ್ಮ ರೂಪತ್ವ ಪ್ರದರ್ಶನೇನ. ಪಶ್ಯತು ಪ್ರತ್ಯಗಾತ್ಮ ಪ್ರದರ್ಶನಂ ಶಬ್ದಸ್ಯೈವ ಕಾರ್ಯಂ, ಶಬ್ದದ್ವಾರಾ ಏವ ತದ್ಭವತಿ. ಶಬ್ದಸ್ಯೈವ ಪ್ರತ್ಯಗಾತ್ಮ ರೂಪ ಪ್ರದರ್ಶನೇನ ವ್ಯಾಕರಣಸ್ಯ ಮೋಕ್ಷ ಹೇತುತಾಂ ಆಹ. ವ್ಯಾಕರಣಸ್ಯ ಮೋಕ್ಷ ಹೇತುತಾಂ ಇದಾನಿಂ ಆಚಾರ್ಯಃ ಅನಯ ಕಾರಿಕಯ ಪ್ರತಿಪಾದಯತಿ ಇತಿ. ಅತ್ರಾತೀತ ವಿಪರ್ಯಾಸಃ ಕೇವಲಂ ಅನುಪಶ್ಯತಿ ಛಂದಸ್ಯ ಛಂದಸಾಂ ಯೋನಿಂ ಆತ್ಮ ಛಂದೋಮಯೀಂ ತನುಂ ಇತಿ ಕಾರಿಕ. ತತ್ರ ಪದಚ್ಛೇದಂ ಪಶ್ಯಾಮಃ. ಅತ್ರಾತೀತ ಅತ್ರ ಅತೀತ ವಿಪರ್ಯಾಸಃ ಅತ್ರಾತೀತ ವಿಪರ್ಯಾಸಃ ಇತಿ ಅತ್ರ ಪದದ್ವಯಂ. ಅತ್ರ ಅತೀತ ವಿಪರ್ಯಾಸಃ ಕೇವಲಂ ಅನುಪಶ್ಯತಿ
ಛಂದಸ್ಯ ಛಂದಸ್ಯ ಇದು ಪ್ರಯೋಗ ಛಂದಸ್ಯ ಇದು ಛಂದಸ್ಯ ಪುನಃ ಕಿಮಸ್ತಿ ಛಂದಸ್ಯ ಛಂದಸಾಂ ಯೂನಿಂ ಆತ್ಮಾ ಛಂದೋಮಯೀಂ ತನು ಇದು ಪದಚ್ಛೇದ ಪುನರೇಕವಾರಂ ಅತ್ರ ಅತೀತ ವಿಪರ್ಯಾಸಃ ಕೇವಲಾಂ ಅನುಪಶ್ಯತಿ ಛಂದಸ್ಯ ಛಂದಸಾಂ ಯೂನಿಂ ಆತ್ಮಾ ಛಂದೋಮಯೀಂ ತನು ಇದು ಪದಚ್ಛೇದ ಪದಚ್ಛೇದಾನಂತರಂ ವಯಂ ತತ್ರ ಏವಂ ಪಶ್ಯಾಮಃ ಏತಸ್ಯ ಅನ್ವಯಾರ್ಥಂ ಪಶ್ಯಾಮಃ ಅನ್ವಯಾರ್ಥಃ ಏವಂ ಭವತಿ ಅತ್ರ ಅತ್ರ ಇತ್ಯುಕ್ತೆ ವ್ಯಾಕರಣಶಾಸ್ತ್ರೇ ಇತ್ಯರ್ಥಃ ಅತ್ರ ಇತ್ಯಸ್ಯ ವ್ಯಾಕರಣಶಾಸ್ತ್ರೇ ಇತ್ಯರ್ಥಃ ವ್ಯಾಕರಣಶಾಸ್ತ್ರೇ ವ್ಯಾಕರಣೇ ವ್ಯಾಕರಣಶಾಸ್ತ್ರೇ ಅತೀತ ವಿಪರ್ಯಾಸಃ ಅತೀತ ವಿಪರ್ಯಾಸಃ ಇತ್ಯುಕ್ತೆ ಭ್ರಮಃ ಇತ್ಯರ್ಥಃ ವಿಪರ್ಯಾಸಃ ಇತ್ಯುಕ್ತೆ ಭ್ರಮಃ ಕೀದೃಶಃ ಭ್ರಮಃ ತತ್ರ ಪಶ್ಯತು ಅತೀತ ವಿಪರ್ಯಾಸಃ ಇದು ಶಬ್ದಃ ಅತೀತಃ ನಾಮ ನಷ್ಟಃ ಇತ್ಯರ್ಥಃ ಅತೀತಃ ನಾಮ ನಷ್ಟಃ ಸಂಶಯರಹಿತಃ ಇತ್ಯರ್ಥಃ ಯಸ್ಯ ಅತೀತಃ ವಿಪರ್ಯಾಸಃ ನಷ್ಟಃ ಭ್ರಮಃ ಯಸ್ಯ ಸಃ ಇತ್ಯುಕ್ತೆ ಯಃ ಸಮ್ಯಕ್ ಜ್ಞಾನವಾನ್ ಇತ್ಯರ್ಥಃ ಅತೀತ ವಿಪರ್ಯಾಸಃ ಇತ್ಯುಕ್ತೆ ಸಮ್ಯಕ್ ಜ್ಞಾನವಾನ್ ತಸ್ಯ ತಾದೃಶಃ ಯದಾ ವಯಂ ಏತತ್ ಕೀದೃಶಃ ಭ್ರಮಃ ಭವತಿ ಕಾರಣ ಯಸ್ಯ ಶಬ್ದೇ ಜ್ಞಾನಂ ನಾಸ್ತಿ ತರ್ಹಿ ಸಹ ತು ಅವಗಂತುಮೇವ ನ ಶಕ್ನೋತಿ ಕಾರಣ ವಿಪರ್ಯಾಸಂ ಇತ್ಯುಕ್ತೆ ಭ್ರಮಃ ಅಸ್ತಿ ತರ್ಹಿ ಭ್ರಮಂ ಭ್ರಮಂ ಯಹ ಯಹ ಭ್ರಮಸ್ಯ ಅತಿಜೀವನಂ ಕರೋತಿ ಯಹ ಯಹ ಭ್ರಮಂ ಅತಿಜೀವತಿ ಅರ್ಥಾತ್ ಯಹ ಅತೀತಃ ಭವತಿ ಸಹ ವಸ್ತುತಃ ಅತೀತ ವಿಪರ್ಯಾಸಃ ಭವತಿ ಅರ್ಥಾತ್ ತೇನ ಕಿಂ ಭವತಿ ಯದಾ ವಯಂ ಕಥಂ ಭವತಿ ಇತ್ಯುಕ್ತೆ ತದಾ ವಯಂ ಪೂರ್ವಮೇವ ಉಕ್ತವಂತಃ ಭ್ರಮಃ ಕೀದೃಶಃ ಭವತಿ ಇತಿ ಸ್ಥೂಲ ಪೃಷದೀಂ ಸ್ಥೂಲ ಪೃಷದೀಂ ಅನಡ್ವಾಹೀಂ ಆಲಭೇತ ಇತಿ ವಯಂ ಪೂರ್ವಂ ಉಕ್ತವಂತಃ ತತ್ರ ಭ್ರಮಃ ಭವಿತುಮ್ ಅರ್ಹತಿ ಸಮಾಸೇ ಭ್ರಮಃ ಭವಿತುಮ್ ಅರ್ಹತಿ ಪ್ರಕೃತಿ ಪ್ರತ್ಯಯೇಷು ಭ್ರಮಃ ಭವಿತುಮ್ ಅರ್ಹತಿ ಬಹುಷು ವಿಷಯೇಷು ಭ್ರಮಃ ಭವಿತುಮ್ ಅರ್ಹತಿ ಶಬ್ದೇ ಕಾರಣ ತದ್ ವಯಂ ಪೂರ್ವಂ ಉಕ್ತವಂತಃ ತತ್ರ ಅಸಂದೇಹ ಇತಿ ವ್ಯಾಕರಣಾಧ್ಯಯನ ಪ್ರಯೋಜನಂ ಸ್ಥೂಲ ಪೃಷದೀಂ ಸ್ಥೂಲ್ಯ ಸ್ಥೂಲಾಚ ಪೃಷದೀ ಚ ಸ್ಥೂಲಾಚ ಪೃಷದೀ ಅಸೌ ವಾ ಸ್ಥೂಲಾನಿ ಪೃಷಂತಿ ಇತಿ ವಾ ಇದು ಪ್ರಶ್ನ ಆಸೀತ್ ಪೂರ್ವ ತದಾ ವಯಂ ತಸ್ಯ ಉತ್ತರಂ ಉಕ್ತವಂತಃ ತನ್ನ ಕಾರಣೇನ ತದ ವ್ಯಾಕರಣ ಜ್ಞಾನ ವ್ಯಾಕರಣಾಧ್ಯಯನ ಕರಣೀಯಂ ಇತಿ ಉಕ್ತಂ ಕಾರಣ ವ್ಯಾಕರಣಾಧ್ಯಯನಂ ವಿನಾ ಕಿಂ ನ ಭವತಿ ಅರ್ಥ ವಿಪರ್ಯಾಸಃ ಅರ್ಥಾತ್ ವಿಪರ್ಯಾಸಸ್ಯ ಭ್ರಮಸ್ಯ ಅಪವಾರಣಂ ನ ಭವತಿ ನಿರಾಕರಣಂ ನ ಭವತಿ ಅತೀತ ವಿಪರ್ಯಾಸಃ ಭವತಿ ಭವಿತವ್ಯಂ ಚೇತ್ ಕಿಂ ಭವತಿ ತತ್ರ ತಸ್ಮಿನ್ ವಿಷಯೆ ಪ್ರತಿಪಾದಯತಿ ಪಶ್ಯತು ತರ್ಹಿ ವಿಪರ್ಯಾಸಃ ಇತ್ಯುಕ್ತೆ ಅತೀತ ವಿಪರ್ಯಾಸಃ ಇತ್ಯುಕ್ತೆ ಪೂರ್ಣರೂಪೇಣ ಸಂಶಯರಹಿತಃ ಯಃ ಭವತಿ ಸಃ ತರ್ಹಿ ತಸ್ಮಿನ್ ವಿಷಯೆ ವಯಂ ಪೂರ್ವಂ ಪ್ರತಿಪಾದಿತವಂತಃ ಪ್ರಪಂಚೇ ಯತ್ಕಿಮಪಿ ತತ್ವಮಸ್ತಿ ಪ್ರಪಂಚೇ ಯತ್ಕಿಮಪಿ ಅಸ್ತಿ ಪೂರ್ಣ ಪ್ರಪಂಚಃ ಏವ ವಸ್ತುತಃ ಶಬ್ದ ತತ್ವಸ್ಯ ವಿವರ್ತಃ ಅಸ್ತಿ ಇತಿ ವೈಯಾಕರಣಾನಾಂ ಮತಂ ಎತತ್ ಭವಂತಃ ಬೇಸ್ ಮಧ್ಯೆ ಸ್ಥಾಪಯಂತು ವ್ಯಾಕರಣ ದರ್ಶನಾನುಸಾರಂ ಬುದ್ಧ್ಯಾ ಏವ ಏತಸ್ಯ ಶಬ್ದಸ್ಯ ಪ್ರಯೋಗಂ ಕೃತವಾನ್ ವ್ಯಾಕರಣ ದರ್ಶನಾನುಸಾರಂ ಕಾರಣ ವಾಕ್ಯಪದೀಯಂ ಇತಿ ಗ್ರಂಥಂ ಏ ಗ್ರಂಥಸ್ಯ ಗ್ರಂಥ ನಾಮ ಫಿಲಾಸಫಿ ಆಫ್ ದಿ ಸೌಂಡ್ ಇತಿ ಅಸ್ತಿ ಅರ್ಥಾತ್ ಏತಸ್ಯ ವಾಕ್ಯಪದೀಯಂ ಇತಿ ಗ್ರಂಥಸ್ಯ ನಾಮ ಏವ ಫಿಲಾಸಫಿ ಆಫ್ ದಿ ಸೌಂಡ್ ಅಸ್ತಿ ಅರ್ಥಾತ್ ಶಬ್ದಸ್ಯ ತತ್ವಜ್ಞಾನ ತರ್ಹಿ ಪ್ರಪಂಚೇ ಯತ್ಕಿಮಪಿ ದೃಶ್ಯತೆ ಪ್ರಪಂಚೇ ಯತ್ಕಿಮಪಿ ಅಸ್ತಿ ತತ್ಸರ್ವಂ ಶಬ್ದಸ್ಯ ವಿವರ್ತಃ ಅಸ್ತಿ ಅನಾದಿ ನಿಧನಂ ಬ್ರಹ್ಮ ಶಬ್ದ ತತ್ವಂ ಯದಕ್ಷರಂ ವಿವರ್ತದೆ ಅರ್ಥಭಾವೇನ ಪ್ರಕ್ರಿಯಾ ಜಗತೋ ಯತಃ ಇದು ಪ್ರಥಮಾಂ ಕಾರಿಕಾಂ ಸ್ಮರತು ತರ್ಹಿ ಏವಂ ಅಸ್ತಿ
ತೇನ ಕಾರಣೇನ ಅಸ್ಮಾಕಂ ದೃಷ್ಟಿಯ ಜೀವಾತ್ಮ ಅಪಿ ಕಿಮಸ್ತಿ ಶಬ್ದ ಬ್ರಹ್ಮ ವಿವರ್ತಯೇವ ಭವತಿ. ಜೀವಾತ್ಮ ಪರಮಾತ್ಮ ಇತಿ ಅಸ್ತಿ ಯತ್ರ ಜೀವಾತ್ಮ ಇತಿ ಪ್ರಪಂಚ ಯತ್ರ ಜೀವ ತತ್ವಮಸ್ತಿ ತತ್ ಪರಮಾತ್ಮ ಇತಿ ಪ್ರತ್ಯಗಾತ್ಮ ವಯಂ ಜಾನೀಮಃ. ತರ್ಹಿ ಅಸ್ಮಾಕಂ ದೃಷ್ಟಿಯ ಜೀವಾತ್ಮ ಇತ್ಯುಕ್ತೆ ಶಬ್ದ ಬ್ರಹ್ಮಣಃ ವಿವರ್ತಃ ಅಸ್ತಿ. ಶಬ್ದ ಬ್ರಹ್ಮಣಃ ಭಾಸಃ ಅಸ್ತಿ ಜೀವಾತ್ಮ ಇತಿ ವಯಂ ವದಾಮಃ. ತೇನ ಕಾರಣೇನ ಶಬ್ದ ಸಾಕ್ಷಾತ್ಕಾರಃ ಬ್ರಹ್ಮ ಸಾಕ್ಷಾತ್ಕಾರ ಏವ ಭಿನ್ನಂ ನಾಸ್ತಿ. ಶಬ್ದ ಸಾಕ್ಷಾತ್ಕಾರಃ ಕಿಮಸ್ತಿ ಬ್ರಹ್ಮ ಸಾಕ್ಷಾತ್ಕಾರಃ ಏವ ಅಸ್ತಿ. ಕಿಮರ್ಥಮೇವಮಸ್ತಿ ಪೂರ್ವಮೇವ ಉಕ್ತವಾನ್ ಪ್ರಪಂಚೇ ಯತ್ಕಿಮಪಿ ಜೀವರೂಪಾಣಿ ಸಂತಿ ಜೀವಾತ್ಮ ಅಸ್ತಿ ತದ್ ವಸ್ತುತಃ ತದ್ ಅನಂತರಂ ತದ್ ಶಬ್ದ ಬ್ರಹ್ಮಣಃ ವಿವರ್ತಃ ಏವ ಅಸ್ತಿ ಇತಿ ಅಸ್ಮಾಕಂ ಸಿದ್ಧಾಂತಃ. ತೇನ ಕಾರಣೇನ ಶಬ್ದ ಸಾಕ್ಷಾತ್ಕಾರೋ ನಾಮ ಬ್ರಹ್ಮ ಸಾಕ್ಷಾತ್ಕಾರಃ ಏವ ಅಸ್ತಿ. ಎತದ್ ದ್ವಯಂ ಏಕಮೇವ ಅಸ್ತಿ. ಶಬ್ದ ಸಾಕ್ಷಾತ್ಕಾರಃ ಭಿನ್ನಃ ಬ್ರಹ್ಮ ಸಾಕ್ಷಾತ್ಕಾರಃ ಭಿನ್ನಃ ಇತಿ ತಥಾ ನಾಸ್ತಿ. ತೇನ ಕಾರಣೇನ ಭ್ರಮ ಜ್ಞಾನ ನಿವಾರಣಾಯ ಶಬ್ದ ಸಾಕ್ಷಾತ್ಕಾರ ಸಾಧನಂ ವ್ಯಾಕರಣಂ ಅರ್ಥಾತ್ ಕಿಂಬೋದಿ ಭ್ರಮ ಜ್ಞಾನ ನಿವಾರಣಂ ನಿವಾರಣಾಯ ನಿವಾರಣಕಾರಕಂ ಅಥವಾ ನಿವಾರಣಾಯ ಸಾಧನಂ ಭವತಿ. ಶಬ್ದ ಭ್ರಮ ಜ್ಞಾನ ನಿವಾರಣ ಪೂರ್ವಕ ಶಬ್ದ ಸಾಕ್ಷಾತ್ಕಾರ ಸಾಧನಮಸ್ತಿ ವ್ಯಾಕರಣಂ ಅರ್ಥಾತ್ ತತ್ರ ಪೂರ್ಣ ರೂಪೇಣ ಭ್ರಮಜ್ಞಾನಸ್ಯ ನಿವಾರಣಂ ಭವತಿ. ಶಬ್ದ ಸಾಕ್ಷಾತ್ಕಾರಃ ಭವತಿ ತಸ್ಯ ಸಾಧನಮಸ್ತಿ ವ್ಯಾಕರಣಂ. ವ್ಯಾಕರಣಮಿತಿ ಸಾಧನಮಸ್ತಿ. ಕಸ್ಯ ಸಾಧನಮಸ್ತಿ? ಶಬ್ದ ಸಾಕ್ಷಾತ್ಕಾರಸ್ಯ ಸಾಧನಮಸ್ತಿ. ಶಬ್ದ ಸಾಕ್ಷಾತ್ಕಾರಃ ಸಾಧ್ಯಮಸ್ತಿ. ತಸ್ಯ ಕೃತೆ ತತ್ ಪ್ರಾಪ್ತುಂ ಸಾಧನಮಸ್ತಿ ವ್ಯಾಕರಣಂ. ತರ್ಹಿ ತದೇವ ವ್ಯಾಕರಣಂ ಬ್ರಹ್ಮ ಸಾಕ್ಷಾತ್ಕಾರಸ್ಯಾಪಿ ಸಾಧನಂ ಭವತಿ ಇತಿ ಅಸ್ಮಾಕಂ ಮತಂ. ಶಬ್ದ ಸಾಕ್ಷಾತ್ಕಾರಸ್ಯ ಶಬ್ದ ಸಾಕ್ಷಾತ್ಕಾರಃ ಬ್ರಹ್ಮ ಸಾಕ್ಷಾತ್ಕಾರಃ ಸಮಾನಃ. ಶಬ್ದ ಸಾಕ್ಷಾತ್ಕಾರಸ್ಯ ಸಾಧನಂ ಭವತಿ ವ್ಯಾಕರಣಂ. ತದೇವ ವ್ಯಾಕರಣಂ ತೇನೈವ ಕಾರಣೇನ ಬ್ರಹ್ಮ ಸಾಕ್ಷಾತ್ಕಾರಸ್ಯಾಪಿ ಸಾಧನಂ ಭವತಿ ಇತಿ ಸಾಮಾನ್ಯ ರೂಪೇಣ ಆಶಯ. ತಸ್ಮಾದೇವ ಆಚಾರ್ಯಃ ತತ್ರ ಈ ಅತ್ರ ಕಿಮುಕ್ತವಾನ್ ಅತೀತ ವಿಪರ್ಯಾಸಃ ಇತಿ. ವ್ಯಾಕರಣ ಜ್ಞಾನೇನ ಯಃ ಸರ್ವರೂಪೇಣ ಭ್ರಮಜ್ಞಾನರಹಿತಃ ಭವತಿ ಸಂಶಯರಹಿತಃ ಭವತಿ ಅತ್ರಾತೀತ ವಿಪರ್ಯಾಸಃ ಕಿಂ ಸಹ ಕಿಂ ಪಶ್ಯತಿ ತತ್ರ ಕಿಂ ಪ್ರಾಪ್ನೋತಿ ಸಹ ಛಂದೋಮಯೀಂ ತನುಂ ಪಶ್ಯತಿ. ಛಂದೋಮಯೀಂ ತನುಂ ಅನುಪಶ್ಯತಿ. ಛಂದೋಮಯೀಂ ತನುಂ ಅನುಪಶ್ಯತಿ. ಛಂದೋಮಯಿ ಇತ್ಯುಕ್ತೆ ಕಃ ಅರ್ಥಃ? ಛಂದೋಮಯಿ ಇತ್ಯುಕ್ತೆ ತಸ್ಯ ಆಶಯಃ ಕಿಂ ವದಾಮಃ ಛಂದೋಮಯಿ ಇತ್ಯಸ್ಯ ಛಂದೋಮಯಿ ಶಬ್ದ ಬ್ರಹ್ಮ ಸ್ವರೂಪಾಂ ತನುಂ. ತನುಂ ಇತ್ಯುಕ್ತೆ ತನುಂ ಇತ್ಯಸ್ಯ ಅತ್ರ ಅರ್ಥಃ ಅಸ್ತಿ ಸೂಕ್ಷ್ಮ ಸ್ವರೂಪಾಂ ಅಥವಾ ನಾದ ಶರೀರಾಂ ಇತ್ಯರ್ಥ. ನಾದ ಬ್ರಹ್ಮ ಇತ್ಯಪಿ ಉಚ್ಯತೆ. ಶಬ್ದ ಬ್ರಹ್ಮಣಃ ನಾದ ಬ್ರಹ್ಮ ಇತ್ಯಪಿ ಉಚ್ಯತೆ. ತೇನ ಕಿಂ ಪಶ್ಯತಿ ಸಹ ಯಃ ಅತೀತ ವಿಪರ್ಯಾಸಃ ಛಂದೋಮಯಿ ತನು ಕಿಂ ಕರೋತಿ ಅನುಪಶ್ಯತಿ ಇತ್ಯರ್ಥ. ಛಂದೋಮಯೀಂ ತನು ಅನುಪಶ್ಯತಿ ಅರ್ಥಾತ್ ನಾದ ಶರೀರಂ ಅಥವಾ ಶಬ್ದ ಬ್ರಹ್ಮ ಸ್ವರೂಪಂ ತನು ನಾದ ಶರೀರಂ ಪಶ್ಯತಿ ಅನುಪಶ್ಯತಿ. ಅತ್ರಾತೀತ ವಿಪರ್ಯಾಸಃ ಕಿಂ ಕರೋತಿ ಇತ್ಯುಕ್ತಂ ಛಂದಸ್ಯ ಅತೀತ ವಿಪರ್ಯಾಸಃ ಏವ. ಅತ್ರ ಅತೀತ
ವಿಪರ್ಯಾಸಃ ಏವ ಕಿಂ ಪಶ್ಯತಿ ಛಂದೋಮಯೀಂ ತನು ಪಶ್ಯತಿ ಅನುಪಶ್ಯತಿ ಇತ್ಯರ್ಥ. ಅನ್ಯ ಅನ್ಯಪಿ ವಿಶೇಷಣಾನಿ ಸಂತಿ ತತ್ ಕಿಂ ಕಿಂ ಅಸ್ತಿ ಇತಿ ಪಶ್ಯಾಮಃ. ಛಂದಸ್ಯಃ ಛಂದಸ್ಯಃ ನಾಮ ಛಂದಸೇ ವೇದಾಯ ಹಿತಃ ಇತಿ ಛಂದಸ್ಯಃ ಛಂದಸ್ಯಃ ಇತಿ. ತತ್ರ ಛಂದಸ್ಯಃ ಇತಿ ವೇದಾನ ವೇದಾಯ ಹಿತಃ ಇತ್ಯರ್ಥಃ. ಇತ್ಯುಕ್ತೆ ವೇದ ಗ್ರಹಣ ಸಮರ್ಥಃ ಇತ್ಯರ್ಥಃ. ಛಂದಸ್ಯಃ ಛಂದಸ್ಯಃ ವೇದ ಹಿತ ಯಹ ವೇದ ವೇದ ಹಿತಃ ಭವತಿ ಅಥವಾ ಕಿಂ ವದಾಮಃ ವಯಂ ವೇದ ಗ್ರಹಣ ಸಮರ್ಥಃ ಭವತಿ ಸಹ ಇತಿ. ಅರ್ಥಾತ್ ತತ್ರ ಛಂದಸ್ಯಃ ಇತಿ ತಸ್ಯ ತಸ್ಯ ಅರ್ಥ ಯಹ ವೇದಾನ್ ವೇದ ರಕ್ಷಕಃ ಇತಿ ವಯಂ ವದಾಮಃ. ಛಂದಸ್ಯಃ ಇತ್ಯುಕ್ತೆ ವೇದ ರಕ್ಷಕಃ. ಛಂದಸ್ಯಃ ನಾಮ ವೇದ ಗ್ರಹಣ ಸಮರ್ಥಃ. ವೇದ ರಕ್ಷಕಃ ಆತ್ಮ ವೇದ ರಕ್ಷಕಃ ಆತ್ಮ ಅರ್ಥಾತ್ ವೇದ ರಕ್ಷಕಃ ಯಹ ಆತ್ಮ ಪುರುಷಃ ಇತ್ಯುಕ್ತೆ ವೈಯಾಕರಣಃ ಇತ್ಯರ್ಥಃ. ವೈಯಾಕರಣಃ ಛಂದಸ್ಯಃ ಆತ್ಮ ಛಂದಸ್ಯಃ ಆತ್ಮ ಪುರುಷಃ ವೈಯಾಕರಣಃ ಛಂದಸಾಂ ಛಂದಸಾಂ ನಾಮ ವೇದಾನಾಂ ಛಂದಸಾಂ ನಾಮ ವೇದಾನಾಂ ಕೇವಲಾಂ ಯೋನಿಂ ಕೇವಲಾಂ ಯೋನಿಂ ಪಶ್ಯತಿ ಇದಿ. ವೇದಾನಾಂ ಮೂಲ ಕಾರಣ ಇತ್ಯರ್ಥ. ಯೋನಿಂ ಇದಿ ಯೋನಿ ಶಬ್ದಃ ಅತ್ರ ಮೂಲ ಕಾರಣಂ ಇತ್ಯರ್ಥೇ ಪ್ರಯುಕ್ತಃ. ತರ್ಹಿ ಛಂದಸಾಂ ಛಂದಸಾಂ ಅರ್ಥಾತ್ ವೇದಾನಾಂ ಯೋನಿಂ ಮೂಲ ಕಾರಣಂ ಮೂಲ ಕಾರಣಂ ಕಿಮಸ್ತಿ ವೇದಾನಾಂ ಮೂಲ ಕಾರಣಂ ವಯಂ ಪೂರ್ವ ಉಕ್ತವಂತಃ ಪ್ರಣವ ಸ್ವರೂಪಃ ಓಂಕಾರಃ. ತಸ್ಮಾದೇವ ಸರ್ವ ಸರ್ವವಿಧ ವೇದಾಃ ಆಗತಾಃ ಇತಿ. ತರ್ಹಿ ವೇದಾನಾಂ ಮೂಲ ಕಾರಣಂ ಪ್ರಣವ ಸ್ವರೂಪಃ ಓಂಕಾರಃ. ಕಾರಣ ತತ್ರ ಸರ್ವಮಸ್ತಿ ಓಂಕಾರ ಏವ ಓಂಕಾರ ಏವ ಸರ್ವಮಸ್ತಿ ಇತಿ. ಓಂಕಾರ ಏವ ಸರ್ವಾವಾಕ್ ಇತ್ಯಾದಿ ಪ್ರಣವ ತಸ್ಯ ವಾಚಕಃ ಪ್ರಣವಃ ಇತ್ಯಾದಿ ಇತ್ಯಾದಿ ಭಿನ್ನ ಭಿನ್ನ ಶಾಸ್ತ್ರೇಷು ಭಿನ್ನ ಭಿನ್ನ ರೂಪೇಣ ಪ್ರತಿಪಾದಿತಮಸ್ತಿ. ಸಯೇವ ಜೀವೋ ವಿವರ ಪ್ರಸೂತಿ ಇತಿ ಭಾಗವದೇವಿ ಅಸ್ತಿ. ಸಯೇವ ಜೀವೋ ವಿವರ ಪ್ರಸೂತಿ ಇತಿ ಅಹಂ ಅನಾದಿ ಅನಾದಿ ನಿಧನಂ ಬ್ರಹ್ಮ ಇತ್ಯತ್ರ ಅಹಂ ಪ್ರತಿಪಾದಿತವಾನ್ ಅಸ್ಮಿ. ತರ್ಹಿ ಏವಂ ತಾದೃಶ ವೇದಾನಾಂ ಮೂಲ ಕಾರಣಂ ಛಂದ ಛಂದಸಾಂ ಯೋನಿಂ ಛಂದೋಮಯೀಂ ಕೇವಲಾಂ ಛಂದೋರೂಪಾಂ ಛಂದೋಮಯೀಂ ಇತಿ ಪ್ರಯೋಗಃ ಅಸ್ತಿ ಅತ್ರ. ಛಂದೋಮಯೀಂ ಇತ್ಯುಕ್ತೆ ಪೂರ್ವಮಹಂ ಉಕ್ತವಾನ್ ಶಬ್ದ ಬ್ರಹ್ಮಸ್ವರೂಪಂ ಛಂದೋಮಯೀಂ ತನು ಪಶ್ಯತಿ ಇತಿ. ಅತ್ರ ವಸ್ತುತಃ ಛಂದೋಮಯೀಂ ಇತ್ಯತ್ರ ತಸ್ಯ ವೇದ ಪ್ರಾಶಸ್ತ್ಯಂ ಪ್ರತಿಪಾದಯತಿ. ಛಂದೋಮಯ ಶಬ್ದಃ ಛಂದೋಮಯ ಮಯಟ್ ಪ್ರತ್ಯಯಃ ಅಸ್ತಿ ತತ್ರ. ಮಯಟ್ ಪ್ರತ್ಯಯಃ ಅಸ್ತಿ ಛಂದ ಶಬ್ದಾತ್ ಮಯಟ್ ಇತಿ ಪ್ರತ್ಯಯಃ ಭವತಿ. ಮಯಟ್ ಪ್ರತ್ಯಯಃ ಅತ್ರ ಪ್ರಾಶಸ್ತ್ಯಂ ದರ್ಶಯತಿ. ಪ್ರಾಶಸ್ತ್ಯಂ ದರ್ಶಯತಿ ವೇದಸ್ಯ ಮಹತ್ವಂ ದರ್ಶಯತಿ ತತ್ರ. ತೇನ ಕಾರಣೇನ ಕಿಮಸ್ತಿ ತತ್ರ ತತ್ರ ಪ್ರ ತತ್ರ ತತ್ರ ಛಂದೋರೂಪಾಂ ಇತಿ ಸೂಕ್ಷ್ಮಾಂ ಛಂದೋರೂಪಾಂ ಸೂಕ್ಷ್ಮಾಂ ಕೇವಲಾಂ ಇತಿ ಕೇವಲಾಂ ಇತಿ ಕೇವಲಾಂ ಅನುಪಶ್ಯತಿ. ಕೇವಲಾಂ ಅನುಪಶ್ಯತಿ ಇತ್ಯುಕ್ತೆ ಕಃ ಅರ್ಥ. ಕೇವಲಾಂ ಇತ್ಯುಕ್ತೆ ಪೂರ್ಣರೂಪೇಣ ಸತ್ಯಸ್ವರೂಪಾಂ ನಿಜಸ್ವರೂಪಾಂ ಇತಿ. ಕೇವಲಂ ಕೇವಲ ಶಬ್ದಃ ತತ್ರ ಭಿನ್ನ ಭಿನ್ನ ದರ್ಶನೇಷು ಪ್ರಯುಕ್ತಃ ಅಸ್ತಿ. ಕೇವಲ ಶಬ್ದಸ್ಯ ಪ್ರಯೋಗಃ ಸಾಂಖ್ಯ ಸಾಂಖ್ಯನ ಯೋಗ ಯೋಗ ಕೈವಲ್ಯಂ ಇತಿ ಅಸ್ತಿ ಖಲು ಯೋಗೇ ಯೋಗಶಾಸ್ತ್ರೇ ಕೈವಲ್ಯಂ ಇತ್ಯುಚ್ಯತೆ. ಕೈವಲ್ಯಂ ಇತ್ಯುಕ್ತೆ ವೇದಾಂತೇಷು ಮೋಕ್ಷಃ ಇತ್ಯರ್ಥಃ. ತದೇವ ಅತ್ರ ಕೈವಲ್ಯಂ ಇತ್ಯುಕ್ತೆ ತತ್ರ ಮೋಕ್ಷಃ ಇತ್ಯುಚ್ಯತೆ. ತರ್ಹಿ ಕೇವಲಾಂ ಕೇವಲಾಂ ಇತ್ಯುಕ್ತೆ ನಿಜರೂಪಾಂ ಯೋನಿಂ ಛಂದೋಮಯೀಂ ತನು
ಅನುಪಶ್ಯತಿ. ಕಹ ಅನುಪಶ್ಯತಿ? ಅತ್ರ ಅತೀತ ವಿಪರ್ಯಾಸ. ಅತೀತ ವಿಪರ್ಯಾಸ ಛಂದೋಮಯಿಂ ತನುಂ ಕಿಂ ಕರೋತಿ? ಅನುಪಶ್ಯತಿ. ಅನ್ಯ ದ್ರಷ್ಟುಂ ಶಕ್ನುವಂತಿ. ತರ್ಹಿ ಅತೀತ ವಿಪರ್ಯಾಸ ಏವ ಕೇವಲಂ ಅನುಪಶ್ಯತಿ. ವಿಪರ್ಯಾಸೇನ ಸಹ ಕೋಪಿ ದ್ರಷ್ಟುಂ ನ ಶಕ್ನೋತಿ ಪರಮಾತ್ಮನ ಅವಗಮ್ಯ. ಅರ್ಥಾತ್ ತತ್ರ ಏತತ್ ನ ಭವತಿ ಯದಾ ಸ ಮಹತಾ ದೇವಂ ಆವಿವೇಶ ಇದಿ ಯದ್ ವದತಿ ಖಲು. ಮಹತ ಮಹಾದೇವೇನ ಸಹ ಸಾಯುಜ್ಯಂ ಭವತು ಇದಿ. ಜೀವಾತ್ಮ ಪರಮಾತ್ಮ ಐಕ್ಯಂ ಇತಿ ಉಚ್ಯತೆ. ತದ್ ವಸ್ತುತಃ ಸರ್ವೇ ಕರ್ತುಂ ನ ಶಕ್ನುವಂತಿ. ಯಸ್ಯ ಭ್ರಮ ದೂರೀಕೃತಃ ಭವತಿ ಸ ಏವ ಗಂತುಂ ಶಕ್ನೋತಿ. ಅನ್ಯಃ ಗಂತುಂ ನ ಶಕ್ನೋತಿ. ಅತ್ರ ಅತೀತ ವಿಪರ್ಯಾಸ. ತರ್ಹಿ ಅತೀತ ವಿಪರ್ಯಾಸ ಕಥಂ ಭವತಿ? ಅತೀತ ವಿಪರ್ಯಾಸಸ್ಯ ಅತೀತ ವಿಪರ್ಯಾಸ ತು ವೈಯಾಕರಣ ಎಂಬ ಭವಿತುಂ ಅರ್ಹತಿ. ಅನ್ಯೇ ಕಥಂ ಭವಿತುಂ ಅರ್ಹಂತಿ? ಏಕ ನಿಮಿಷ. ಅತೀತ ವಿಪರ್ಯಾಸ ಏವ ಕೇವಲಂ ದ್ರಷ್ಟುಂ ಶಕ್ನೋತಿ. ಅನ್ಯೇ ಕರ್ತುಂ ನ ಶಕ್ನೋತಿ. ತದೇವ ಅತೀತ ವಿಪರ್ಯಾಸ ಕೇವಲಂ ಅನುಪಶ್ಯತಿ. ಕೀದೃಶಂ ತದ ಅನ್ಯ ಸರ್ವಂ ತತ್ರ ಪ್ರತಿಪಾದಿತಂ ತದೇವ ಪೂರ್ಣಂ ದ್ರಷ್ಟವ್ಯಂ ಕಿಮಸ್ತಿ ಅತ್ರ ಇದಾನಿ ಪುನರೇಕವಾರಂ ಅಹಂ ತಸ್ಯ ಅನ್ವಯಂ ಪ್ರಕಾರಂ ವದಾಮಿ. ಅತ್ರ ಅತೀತ ವಿಪರ್ಯಾಸ ಏವ ಛಂದಸ್ಯ. ಅತೀತ ವಿಪರ್ಯಾಸ ಏವ ಛಂದಸ್ಯ ವೇದರಕ್ಷಕಃ. ಅತ್ರ